ನಮಸ್ಕಾರ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಇವತ್ತಿನ ಪ್ರಮುಖ ಸುದ್ದಿಗಳು. ರಾಜ್ಯ ಸರ್ಕಾರ ಮುಸ್ಲಿಮರಿಗೆ ಪ್ರವರ್ಗ 2B ಅಡಿಯಲ್ಲಿದ್ದ ಶೇಕಡಾ 4ರಷ್ಟು ಮೀಸಲಾತಿಯನ್ನು ರದ್ದುಗೊಳಿಸಿದ್ದು ಇದು ಖಂಡನೀಯ ಎಂದು ಅಲ್ಪಸಂಖ್ಯಾತರ ಮುಖಂಡ ಎಂ ಬಾಷಾ ಆಕ್ರೋಶ ಹೊರಹಾಕಿದ್ದಾರೆ. ಶುಕ್ರವಾರ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಇದ್ದ ಮೀಸಲಾತಿಯನ್ನು ರದ್ದುಪಡಿಸಿರುವುದು ಸರಿಯಲ್ಲ. ಇದರಿಂದ ಸಮುದಾಯಕ್ಕೆ ಪ್ರಮುಖವಾಗಿ ಶೈಕ್ಷಣಿಕ ಚಟುವಟಿಕೆಗಳ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ. ಈ ಆದೇಶವನ್ನು ಹಿಂಪಡೆಯಬೇಕು. ಈ ಸಮುದಾಯದ ಮೀಸಲಾತಿಯನ್ನು ಮರುಸ್ಥಾಪಿಸಬೇಕು ಎಂದು ಒತ್ತಾಯಿಸಿದ ಅವರು, ಚುನಾವಣೆ ಸಮೀಪಿಸುತ್ತಿರುವ ಹೊತ್ತಿನಲ್ಲಿ ಇಂತಹ ನಡೆ ಕೇವಲ ರಾಜಕೀಯ ಲಾಭಕ್ಕಾಗಿ. ಅಲ್ಪಸಂಖ್ಯಾತರಿಗೆ ಇದ್ದ ಮೀಸಲಾತಿಯನ್ನು ಮರುಸ್ಥಾಪಿಸಬೇಕು ಎಂದರು. ಹೈಕೋರ್ಟ್ ಅಲ್ಲಿ ಕೂಡ ತೀರ್ಮಾನ ಮಾಡುತ್ತೆ ಸದಾನಂದ ಗೌಡ ಸರ್ಕಾರ ಇರುತ್ತೆ, ಬಿಜೆಪಿ ಸರ್ಕಾರ ಆಗ ತೀರ್ಮಾನ ಕೊಡ್ತಾರೆ. ಮುಸಲ್ಮಾನರಲ್ಲಿ ಕೆಲವು ಜಾತಿಗಳು ಅಂದ್ರೆ ಶೇಖು ಈ ಸೈಯದ್ ಈ ಕೆಲವು ಜಾತಿಗಳನ್ನು ಬಿಟ್ಟು ಮಿಕ್ಕಿದ ಎಲ್ಲಾ ಜಾತಿಗಳು ಓಬಿಸಿಗೆ ಸೇರಿದಂತ ಜಾತಿಗಳು ಅಂತ ಅಂತ ಒಂದು ಎಲ್ಲಾ ಆಯೋಗಗಳು ಮಾಡಿರುವಂತ ತೀರ್ಪನ್ನು ಮೀರಿ ನೀವು ಇಂತ ಒಂದು ತೀರ್ಮಾನ ತಗೊಳ್ಳೋ ಅವಶ್ಯಕತೆ ಏನಿತ್ತು? ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಚುನಾವಣೆ ದೃಷ್ಟಿಯಿಂದ ತೀರ್ಮಾನ ತಗೊಂಡಿದ್ದೀರಾ? ನಾವೇನು ಮುಸಲ್ಮಾನರು ಅಂದ್ರೆ ಅಷ್ಟೊಂದು ಕೀಳಕ್ ನೋಡ್ತೀರಾ? ನೀವು ಯಾಕೆ ನೋಡ್ತೀರಾ? ನಾವು ಇದೇ ದೇಶದಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋ ನಾವು ಈ ಭಾರತಾಂಬೆಯ ಮಕ್ಕಳು. ನಾವು ನಮ್ಗೆ ಯಾಕೆ ನೀವು ಮಲ್ತಾಯಿ ಧೋರಣೆ ಮಾಡ್ತೀರಾ? ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಮೇರೆ ದೇಶ ಕೆ ಸವಾ ಸೌ ಕರೋಡ್ ಪ್ಯಾರೆ ವಾಸಿಯೋ ಅಂತ. ಎಲ್ಲಿ ಸವಾ ಸೌ ಕರೋಡ್ ಪ್ಯಾರೆ ವಾಸಿಯೋ? ಇದೇ ನಮ್ಮ ಮಲ್ತಾಯಿ ಧೋರಣೆ. ದಯವಿಟ್ಟು ಇದ್ರ ಪರಿಗಣಿಸ್ಬೇಕು. ಏನು ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದ್ದಾರೆ ಈ ಒಂದು ರಿಪೋರ್ಟ್ ಅನ್ನು ಕೇಂದ್ರ ಸರ್ಕಾರ ತಿರಸ್ಕರಿಸಬೇಕು. ಮುಸಲ್ಮಾನರಿಗೆ ಏನು ಈ 4% ಇತ್ತು ಇದನ್ನ ಕಂಟಿನ್ಯೂ ಮಾಡಬೇಕು ನಮ್ಮ ಕೇಂದ್ರ ಸರ್ಕಾರ. ಇದನ್ನ ಇನ್ನೂ ಹೆಚ್ಚುವರಾಗಿ 8% ಕೊಡಬೇಕು. ಬೇರೆ ಯಾವುದೇ ಜಾತಿಗೆ ಕೊಡಲಿ, ನಾವು ಬೇಡ ಅಂತ ಹೇಳಲ್ಲ. ಈಗ ಟಿಪ್ಪು ಹೆಸರು ಇದ್ದಿದ್ದ ಒಂದು ಟ್ರೈನ್ ಅನ್ನ ಕಿತ್ಬಿಟ್ಟು ಒಡೆಯರ್ ಹೆಸರಿಗಿತ್ತು, ಹೊಸ ಒಂದು ಟ್ರೈನ್ ಹಾಕಿ ಒಡೆಯರ್ ಹೆಸರಿಗ್ಬೋದಾಗಿತ್ತು. ಇರೋದನ್ನ ಕಿತ್ತು ಇನ್ನೊಬ್ರು ಕೊಡೋದಲ್ಲ, ಬೇರೆದನ್ನ ಇನ್ನೂ ಹೆಚ್ಚುವರಿ ಮಾಡಲಿ. ಈಗ ದೇಶ ಬೆಳೀತಾ ಇದೆ, ಬೆಳೆಯುವಾಗ ಇನ್ನೊಂದೇ ಟ್ರೈನ್ ಹಾಕ್ಲಿ. ದೇಶ ಬೆಳೀತಾ ಇದೆ, ರಿಸರ್ವೇಷನ್ ಜಾಸ್ತಿ ಮಾಡಲಿ, ರಿಸರ್ವೇಷನ್ ಹೆಚ್ಚುವರಿಯಾಗಿ ಕೊಡಲಿ, ಎಲ್ಲ ಜಾತಿಗಳು ಕೊಡಲಿ. ಈಗ ಬಲ್ಜಿಗರಿಗೆ 2A ಅಂದ್ರೆ ತೀರ್ಸೇ ಇಲ್ಲ, ಅವ್ರು ಕೂಡ ನಾನು ಹೇಳ್ತೀನಿ ಕೊಡ್ರಿ, ಎಲ್ಲ ಜಾತಿಗಳು ಕೊಡ್ರಿ. ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳ್ತಾ ಇರುವಂತ ದೇಶ ನಮ್ಮ ದೇಶ. ಇಂಥ ದೇಶದಲ್ಲಿ ಮಲ್ತಾಯಿ ಧೋರಣೆ ಯಾಕೆ ಮಾಡ್ತೀರಾ ನೀವು? ಮಲ್ತಾಯಿ ಧೋರಣೆ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಇರಲಿ ಅಂತ ಹೇಳ್ಬಿಟ್ಟು, ಎಲ್ಲರೂ ಒಂದೇ ಅಂತ ಹೇಳ್ಬಿಟ್ಟು ನೀವು ಮಾಡ್ದಿರೋ ಇದ್ರೆ ಈ ಚುನಾವಣೆಯಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮದವರು, ಬರೀ ನಾನು ಮುಸಲ್ಮಾನರು ಅಲ್ಪಸಂಖ್ಯಾತರು ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಈ ಪಕ್ಷಕ್ಕೆ ಒಂದು ಏನು ಪಾಠ ಕಲಿಸಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಈ ಸಂದರ್ಭದಲ್ಲಿ ಹಾಶಿಂ ಬನ್ನೂರು, ಸೈಯದ್ ಅಮಾನುಲ್ಲಾ, ಇಸ್ಮಾಯಿಲ್ ಇನ್ನು ಕೆಲವರು ಹಾಜರಿದ್ದರು. ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ ಆದಿಜಾಂಬವ ಮಹಾಸಭಾ ವತಿಯಿಂದ ಸಂವಿಧಾನ ಉಳಿಸಿ ಜನಾಂದೋಲನ ಹಾಗೂ ಆದಿಜಾಂಬವ ಸಮಾವೇಶವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ತಿಪಟೂರು ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ ಬಿಎಚ್ ರಸ್ತೆ ಮೂಲಕ ಸಾಗಿದ ಬೈಕ್ ರ್ಯಾಲಿಯನ್ನು ಖ್ಯಾತ ವೈದ್ಯರಾದ ಡಾಕ್ಟರ್ ಶ್ರೀಧರ್ ಉದ್ಘಾಟಿಸಿದರು. ಹಾಸ್ಯ ನಟ ನರಸಿಂಹರಾಜು ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮವನ್ನು ಚಿತ್ರದುರ್ಗ ಮಾದರ ಚೆನ್ನಯ್ಯ ಗುರುಪೀಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಮಹಾಸ್ವಾಮೀಜಿ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಾದಿಗ ಸಮಾಜ ಹಲವಾರು ದಶಕಗಳ ಹೋರಾಟದ ಫಲ ಹಾಗೂ ಸರ್ಕಾರದ ಬದ್ಧತೆಯ ಪರಿಣಾಮವಾಗಿ ಒಳ ಮೀಸಲಾತಿಗೆ ಸರ್ಕಾರ ಒಪ್ಪಿಗೆ ನೀಡಿದೆ. ಹಲವಾರು ವರ್ಷಗಳ ಸಮುದಾಯದ ಕನಸು ಈಡೇರಿಸುವಲ್ಲಿ ಸರ್ಕಾರ ಹಾಗೂ ಸಚಿವ ಸಂಪುಟ ಮುಂದಾಗಿರುವುದು ಅಭಿನಂದನೀಯ. ಮಾದಿಗ ಸಮುದಾಯ ಸರ್ಕಾರದ ಋಣ ತೀರಿಸುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಕೇಂದ್ರ ಸಮಾಜ ಕಲ್ಯಾಣ ಹಾಗೂ ಸಬಲೀಕರಣ ಸಚಿವ ಎ ನಾರಾಯಣಸ್ವಾಮಿ ಮಾತನಾಡಿ, ಒಳ ಮೀಸಲಾತಿ ಸಮುದಾಯದ ಹಲವಾರು ವರ್ಷಗಳ ಹೋರಾಟ, ಬದ್ಧತೆ, ತ್ಯಾಗದ ಫಲವಾಗಿದೆ. ಸರ್ಕಾರ ಹಲವಾರು ಒತ್ತಡಗಳನ್ನು ಎದುರಿಸಿ ಒಳ ಮೀಸಲಾತಿ ಹಂಚಿಕೆ ಮಾಡಿದೆ. ಸರ್ಕಾರ ಹಾಗೂ ಸಚಿವ ಸಂಪುಟಕ್ಕೆ ವಿಶೇಷ ಅಭಿನಂದನೆಗಳು. ಕೇವಲ ಒಳ ಮೀಸಲಾತಿ ಘೋಷಣೆಯಾದ ತಕ್ಷಣ ನಮ್ಮ ಕನಸುಗಳು ಈಡೇರಿಸಿವೆ ಎನ್ನುವ ಭ್ರಮೆ ಬೇಡ. ಒಳ ಮೀಸಲಾತಿಯ ಪೂರ್ಣ ಫಲ ಸಮುದಾಯಕ್ಕೆ ಸಿಗುವಂತೆ ಮಾಡಬೇಕಿದೆ ಎಂದು ತಿಳಿಸಿದರು. ಈ ಸಮಾಜಕ್ಕೆ ಗೌರವ ಬರೋದು ಪ್ರಾರಂಭ. ಆ ಗೌರವ ಬರೋದು ಪ್ರಾರಂಭ ಆದ ನಂತರ ನಮ್ಮಲ್ಲಿ ಬದಲಾವಣೆಗಳನ್ನು ಕಾಣಬೇಕು. ಈಗಿನ ನನಗೆ ತಿಳಿದಿದ್ದು ಅಣ್ಣ ಬರ್ಬೇಕಣ ಒಳಮಿ ಜಾತಿ ಆಗಿದೆ ಅಂತಂದರೆ ನಮ್ಮವರೆಲ್ಲ ಹಬ್ಬ ಆಚರಣೆ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಇದ್ದಕ್ಕೆ ಹೋಗ್ಬೇಕಾದ್ರೆ ನಗಾರಿಗಳನ್ನು ಬರೆಸ್ತಾ ಹೋಗ್ತೀನಿ.
ಇದಕ್ಕೆ ಬರ್ತಾ ಇದ್ದೀವಿ ವಿಶಾಲಗಿರಿ ಅಂತ. ಗೆಲ್ಲುವ ಶಕ್ತಿ ಆ ಇದಕ್ಕೆ ಹೋಗುವಂಥ ಗುಂಪಿಗೆ ಇದೆ ಅಂತ. ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ, ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಮಾಜಿ ಶಾಸಕ ಗಂಗಾ ಹನುಮಯ್ಯ, ಮುಖಂಡರಾದ ಡಾಕ್ಟರ್ ಶ್ರೀಧರ್, ನರಸೀಯಪ್ಪ, ಕೆಂಚಮಾರಯ್ಯ, ಕೆ ರಾಮಯ್ಯ, ವೈಎಚ್ ಹುಚ್ಚಯ್ಯ, ಪಾವಗಡ ಶ್ರೀರಾಮ್ ಮುಂತಾದವರು ಹಾಜರಿದ್ದರು. ಮಂಜುನಾಥ್ ಹಾಲ್ಕುರ್ಕೆ, ಅಮೋಕ್ ಟಿವಿ, ತಿಪಟೂರು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನರು ಪ್ರಾಮಾಣಿಕರು, ಹಣಕ್ಕೆ ತಮ್ಮ ಮತ ಮಾರಿಕೊಳ್ಳಲ್ಲ. ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದು ಖಂಡಿತ ಎಂದು ಪರಿಶ್ರಮ ನೀಟ್ ಅಕಾಡೆಮಿ ಅಧ್ಯಕ್ಷ ಪ್ರದೀಪ್ ಈಶ್ವರ್ ವಿಶ್ವಾಸ ವ್ಯಕ್ತಪಡಿಸಿದರು. ರಾಜಕೀಯ ರಾಜಕಾರಣ ಅಂದ್ರೇನೆ ಹಾಗೆ, ಇಲ್ಲಿ ಶತ್ರುಗಳು ಮಿತ್ರರಾಗ್ತಾರೆ, ಮಿತ್ರರು ಶತ್ರುಗಳಾಗ್ತಾರೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಈ ಬಾರಿ ಪರಿಶ್ರಮ ನೀಟ್ ಅಕಾಡೆಮಿ ಅಧ್ಯಕ್ಷ ಪ್ರದೀಪ್ ಈಶ್ವರ್, ಆ ಕಡೆ ಸಚಿವ ಸುಧಾಕರ್ಗೂ, ಈ ಕಡೆ ನವೀನ್ ಕಿರಣ್ಗೂ ಆಪ್ತರೆನಿಸಿಕೊಂಡಿದ್ದ ವ್ಯಕ್ತಿಗೆ ಸಡನ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಸಿಗುತ್ತೆ, ಅವರೇ ಕ್ಯಾಂಡಿಡೇಟ್ ಅನ್ನೋ ಪ್ರಚಾರ ಎಲ್ಲೆಡೆ ಹಬ್ಬಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಚಿಕ್ಕಬಳ್ಳಾಪುರ ನಗರದ ಕೋದಂಡ ರಾಮಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿದ ಪ್ರದೀಪ್ ಈಶ್ವರ್ ವಿಶೇಷ ಪೂಜೆ ಸಲ್ಲಿಸಿ ಜನರಿಗೆ ಒಳ್ಳೆಯದಾಗಲಿ, ಕಾಂಗ್ರೆಸ್ ಗೆಲ್ಲಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ಇತ್ತ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಪ್ರದೀಪ್, ನಾನ್ಯಾವತ್ತು ಸುಧಾಕರ್ಗೆ ಓಟಾಕಿ ಅಂತ ಹೇಳಿಲ್ಲ, ನಾನು ರಾಜಕೀಯಕ್ಕೆ ಬರೋದಿಲ್ಲ ಅಂತಾನೂ ಹೇಳಿಲ್ಲ. ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮಧ್ಯೆ ಹಣಾಹಣಿ ಇರುತ್ತೆ, ಬಿಜೆಪಿ ಲೆಕ್ಕಕ್ಕೆ ಇರೋಲ್ಲ, ಹಣಬಲಕ್ಕೆ ಜನರು ಮತ ಮಾರಿಕೊಳ್ಳಲ್ಲ. ನನಗೆ ಟಿಕೆಟ್ ಸಿಕ್ಕಿದೆ ಅಂತ ಇನ್ನೂ ಪಕ್ಷ ಘೋಷಣೆ ಮಾಡಿಲ್ಲ. ನನಗಾದ್ರೂ ಸರಿ, ವಿನಯ್ ಶ್ಯಾಮ್ಗಾದ್ರೂ ಸರಿ, ಈ ಕಡೆ ಯಲವಳ್ಳಿ ರಮೇಶ್ಗಾದ್ರೂ ಸರಿ, ಪಕ್ಷಕ್ಕಾಗಿ ದುಡಿದು ಗೆಲ್ಸೋದು ನನ್ನ ಕರ್ತವ್ಯ. ಜನರಿಗೆ ಆರೋಗ್ಯ ಮತ್ತು ಶಿಕ್ಷಣ ಬಹಳ ಮುಖ್ಯ, ಅದನ್ನ ಕೊಡಿಸಲು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಇಲ್ಲಿ ದೇವಸ್ಥಾನದಲ್ಲಿ ನಮ್ಮ ಕೆ ಎಲ್ ಎಸ್ ಅಣ್ಣವ್ರ ಪೂಜೆ ಬಂದು ನಾವೆಲ್ಲರೂ ಒಂದಾಗಿದ್ದೀವಿ ಸರ್. ಈಗ ತುಂಬ ಪ್ರತಿದಿನ ಒಂದು ಹತ್ತನೇ ದೇವಸ್ಥಾನದಲ್ಲಿ ಕರೀತಾ ಇರೋದ್ರಿಂದ ಸೊ ಇಲ್ಲಿಂದ ಪ್ರಾರಂಭ ಅಂದರೆ ನಾನು ಏನು ಹೇಳಿದ್ದೆ ಅಂದರೆ ಅದರಲ್ಲಿ ನೀವು ಆ ವಿಡಿಯೋ ಒಂದು ದಯವಿಟ್ಟು ಗಮನಿಸಬೇಕು ಸರ್. ನಾನು ಯಾರ ಪರವಾಗೂ ನಿಲ್ಲಲ್ಲ, ಯಾರ ವಿರುದ್ಧವಾಗೂ ನಿಲ್ಲಲ್ಲ ಅಂತ ಹೇಳಿದ್ದೆ. ನನಗೆ ಬಂದರೆ ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿಲ್ಲ, ದಯವಿಟ್ಟು ಆ ವಿಡಿಯೋ ಗಮನಿಸಿ. ಅಲ್ಲ, ಪ್ರೆಸ್ ಮೀಟಿಂಗ್ ನಾನು ಹೇಳಿರ್ಬೇಕು ಸರ್. ಅಲ್ಲ, ದೈವ ಇಚ್ಛೆ ಅಂತ ಹೇಳಿದ್ದೆ ಸರ್, ನೋಡಬೇಕು. ನನ್ನ ಪದಗಳನ್ನ ನಾನು ಪತ್ರಕರ್ತ, ಇನ್ನೊಂದ್ಸಲ ವಿಡಿಯೋ ನೋಡಿಕೊಂಡು ಪ್ರಶ್ನೆ ಕೇಳಿ ಸರ್. ಸರ್, ನಾನು ಸ್ಪರ್ಧೆಯಲ್ಲಿದ್ದೀನಿ, ದೈವ ಇಚ್ಛೆ ಸರ್, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸೊ ತುಂಬ ಜನ ನಮ್ಮ ಪಾರ್ಟಿಯ ಹಿರಿಯ ಮುಖಂಡರು ರೇಸಲ್ಲಿದ್ದಾರೆ, ಅವ್ರು ಯಾರು ಕೊಟ್ಟರು ನಾವು ಮಾಡ್ತೀವಿ ಸರ್. ಈಗ ನನಗಾದರೆ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ, ಇಲ್ಲ ಶ್ಯಾಮ್ ಸರ್ಗಾದರೆ ನಾವೆಲ್ಲ ಶ್ಯಾಮ್ ಸರ್ಗೆ ಸಪೋರ್ಟ್ ಮಾಡ್ತೀವಿ, ರಮೇಶ್ ಅಣ್ಣವ್ರಿಗಾದ್ರೆ ರಮೇಶ್ ಅಣ್ಣನಿಗೆ ಸಪೋರ್ಟ್ ಮಾಡ್ತೀವಿ. ಬಟ್ ಒಟ್ಟಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ನಿಂತರೂ ನಾವು ಸಪೋರ್ಟ್ ಮಾಡಲ್ಲ, ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋದಷ್ಟೇ ಉದ್ದೇಶ, ಜನ ಬೆಂಬಲ ತಗೊಳಕ್ಕೆ. ಈ ವೇಳೆ ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ಕುಬೇರ ಅಚ್ಯುತ್, ವೆಂಕಟ್ ಸೂರಿ, ಡೈರಿ ಗೋಪಿನಾರಾಯಣ ಸ್ವಾಮಿ, ಬೈರೆಡ್ಡಿ, ಕೆಎಲ್ ಶ್ರೀನಿವಾಸ್, ನಾರಾಯಣಮ್ಮ ಹಾಗೂ ಇತರರು ಜೊತೆಗಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಶಿರಾ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳ ಪಕ್ಷದ ಅಭ್ಯರ್ಥಿಯಾಗಿ ಆರು ಗ್ರೇಶ್ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಆರ್ ಉಮೇಶ್, ಕಗ್ಗಂಟು ಆಗಿ ಉಳಿದಿದ್ದ ಕ್ಷೇತ್ರದಲ್ಲಿ ಐದು ಜನ ಪ್ರಬಲ ಆಕಾಂಕ್ಷಿಗಳ ನಡುವೆ ಇಂದು ಕೆಲ ಸೂತ್ರಗಳನ್ನು ಅನುಸರಿಸಿ ರಾಜ್ಯ ಕೋರ್ ಕಮಿಟಿ ಮತ್ತು ತಾಲೂಕು ಅಧ್ಯಕ್ಷರಾಗಿದ್ದ ಆರ್ ಉಮೇಶ್ಗೆ ಶಿರಾ ಜೆಡಿಎಸ್ ಟಿಕೆಟ್ ಒಲಿದಿದ್ದು 2018ರಲ್ಲಿ ಕುಮಾರಸ್ವಾಮಿ ಅವರು ನನಗೆ ಟಿಕೆಟ್ ನೀಡುವುದಾಗಿ ಮಾತು ನೀಡಿದ್ರು, ಇಂದು ಆ ಮಾತಿಗೆ ತಪ್ಪಿಲ್ಲ ಅಂತ ಹೇಳಿಕೆ ನೀಡಿದ್ರು. ಕಗ್ಗಂಟು ಆಗಿ ಉಳಿದಿದ್ದ ಶಿರಾ ಕ್ಷೇತ್ರ ಸ್ವಲ್ಪ ನಿರಾಳವಾಗಿದೆ, ಮತ್ತೆ ಮುಂದೆ ಚುನಾವಣೆಯವರೆಗೆ ಯಾವ ಬೆಳವಣಿಗೆ ಹೊಂದುತ್ತದೆ, ಇದೇ ಒಗ್ಗಟ್ಟಿನ ಮಂತ್ರ ಶಿರಾ ಕ್ಷೇತ್ರದಲ್ಲಿ ಇರುತ್ತದೆಯೋ ಅಥವಾ ಒಡಕು ಮಂತ್ರ ಬರುತ್ತದೆಯೋ ಎಂದು ಕಾದು ನೋಡಬೇಕಾಗಿದೆ ಎಂದರು. ಕಾಣದ ಕೈಗಳು ನಮ್ಮ ನಮ್ಮಲ್ಲೇ, ಕೊನೆಗೆ ನೀವ್ಯಾರು ಒಗ್ಗಟ್ಟಾಗಲಿಲ್ಲಪ್ಪ, ಹಂಗಾಗಿ ನಾವು ನಿಮ್ಗೆ ಯಾರು ಟಿಕೆಟ್ ಕೊಡಲಿಲ್ಲ ಅನ್ನೋ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಒಂದು ಹುನ್ನಾರ ನಡೀತು. ಹಾಗಾಗಿ ನಾವೆಲ್ಲರೂ ಕೂಡ ಅವತ್ತು ಪಂಚರತ್ನ ಹಿಂದೆ ಹಿಡಿದು ಯಾರ್ಯಾರು ಹೊಸಬ್ರು ನಮ್ಮ ಪಕ್ಷ ಬಿಟ್ಟೋಗಿದ್ದರು ಪಕ್ಷಕ್ಕೆ ಬಂದರು ಅವತ್ತಿಂದ ಕೂಡ ನಾನು ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾಗತಕ್ಕಂಥದ್ದು ನಿಮ್ಮೆಲ್ಲರಿಗೂ ಇದು ತಿಳಿದ ವಿಚಾರ. ಏನಕ್ಕೆ ಇದನ್ನು ನಾನೇನು ಹಿಂದೆ ಮುಂದೆ ಇಲ್ಲ, ಕುಮಾರಸ್ವಾಮಿ ಅವರಿಗೆ ನೇರವಾಗಿ ಹೇಳ್ಬಂದು ಅಭ್ಯರ್ಥಿ ಘೋಷಣೆ ಆಗದೆ ಯಾವ ಕಾರ್ಯಕ್ರಮದಲ್ಲೂ ನಾನು ಭಾಗಿಯಾಗಲ್ಲ. ಯಾಕಂದರೆ ನಾವು ಆಲೆ 15-20 ವರ್ಷದಿಂದ ಸೊ ನಿಮ್ಮಿಂದ ಓಡಾಡ್ಕೊಂಡು ಖರ್ಚುಗಳು ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚುಗಳು ಮಾಡಿ ನಾವು ಆಲೆ ಎಲ್ಲ ಕಳ್ಕೊಂಡಿದ್ದೀವಿ. ದಯಮಾಡಿ ಮತ್ತೆ ಇನ್ನೂ ನಮ್ಮ ನಾಯಕರನ್ನ ಅಥವಾ ಅಭ್ಯರ್ಥಿಗಳನ್ನು ಅನಾಥರಾಗಿ ಮಾಡಬೇಡ್ರಿ, ಅವರ ಆರ್ಥಿಕವಾಗಿ ಅವ್ರನ್ನ ಕ್ಷೀಣಿಸ್ಬೇಡ್ರಿ, ನಾನು ಭಾಗಿಯಾಗಲ್ಲ ಅಂತ ಹೇಳ್ಬಂದಿದ್ದೆ. ಅಭ್ಯರ್ಥಿ ಚುನಾವಣೆ ಆದರೂ ಕೂಡ ಘೋಷಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡೆ, ಆಗಿರಲಿಲ್ಲ. ಹಾಗೆ ನಾವು ಇವತ್ತು ಅಖಾಡ ಕೇಳಿದ್ದೀವಿ, ಅಸಾಲಿ ಆಟ ಶುರು ಮಾಡ್ತೀವಿ. ನಾನು ಕೊರತೆಗಿಂತ ನಾಯಕರಲ್ಲಿ ಕೊರತೆ ಏನು ಅದರಲ್ಲಿ ಯಾವುದೇ ರೀತಿಯೇ ಇಲ್ಲ, ಸಾಕಷ್ಟು ನಾಯಕರ ಇದ್ದಾರೆ. ನಾಯಕರಲ್ಲಿ ಇರ್ತಕ್ಕಂಥ ಒಮ್ಮತ ಇಲ್ಲ ಮಾತನ್ನು ನಾನು ಒಪ್ಪುಕೊತೀನಿ.
ಕಾರ್ಯಕರ್ತರಲ್ಲ, ಈ ಏನು ಆಕಾಂಕ್ಷಿಗಳಿದ್ದಾರೆ ಮುಖಂಡರಿದ್ದರೆ ಅವರಲ್ಲಿ ಒಮ್ಮತ ಇಲ್ಲ ಬಿಟ್ಟರೆ ಕಾರ್ಯಕರ್ತರು ಇವತ್ತು ಕೂಡ ನಮ್ಗೆ ಓಟ್ ಹಾಕ್ಲಿಕ್ಕೆ ತಯಾರಾಗಿದ್ದಾರೆ. ಈ ನಮ್ಮ ಆಕಾಂಕ್ಷೆಗಳನ್ನು ಗೊಂದಲವನ್ನು ಹೈಕಮಾಂಡ್ನವರು ಸೂಕ್ತವಾಗಿ ನಿಭಾಯಿಸಲಿಲ್ಲ. ಇಷ್ಟು ದಿವಸ ಬೇಕಾಗಿರಲಿಲ್ಲ ಇಷ್ಟೆಲ್ಲ ನಿಭಾಯಿಸೋಕ್ಕೆ. ಯಾರಿಗೋ ಒಬ್ಬರಿಗೆ ಕರೆದೋತು ನಮ್ಮ ಇಂಥವ್ರು ಇಂಥವ್ರು ನಿನಗೆ ಕೊಟ್ಟಿಲ್ಲ, ನಿನಗೆ ಕಾಣಕ್ಕೆ ನೀನು ಕೊಡೋಕ್ಕಾಗಲ್ಲ, ಇಂಥವ್ರಿಗೆ ಕೊಟ್ಟಿದ್ದೇವೆ ಎಲ್ಲರೂ. ಶ್ರೀಮಂತ್ ಅಮೋಕ್ ಟಿವಿ ಶಿರಾ. ಮಂಗಳವಾರದಿಂದ ಶ್ರೀ ಮಣ್ಣಮ್ಮದೇವಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಚುನಾವಣಾ ಪ್ರಚಾರ ಹಾಗೂ ಸಂಘಟನೆಯನ್ನ ಮಾಡುತ್ತೇವೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ಪಟ್ಟಣದ ಅವರ ಕಚೇರಿಯಲ್ಲಿ ಅಮೋಕ್ ಟಿವಿಯೊಂದಿಗೆ ಮಾತನಾಡಿದ ಅವರು, ಮೂಲ ಕಾಂಗ್ರೆಸ್ ಪಕ್ಷದವನೇ ಆಗಿದ್ದು ಮತ್ತೊಮ್ಮೆ ಮರಳಿ ಗೂಡಿಗೆ ಸೇರಿದ್ದೇನೆ. ಎಲ್ಲರನ್ನ ಪ್ರೀತಿ ಸಹಕಾರ ವಿಶ್ವಾಸದಿಂದ ಜೊತೆಯಲ್ಲಿ ತೆಗೆದುಕೊಂಡು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿಕೊಳ್ಳುವುದೇ ನನ್ನ ಗುರಿಯಾಗಿದೆ ಎಂದರು. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಮಾಜಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರ ಜೊತೆಗೆ ಒಂದು ಚಿಚ್ಚಾಟನ ಮಾಡಿದ್ದಾರೆ, ಬನ್ನಿ ಕೇಳೋಣ. ಗುಬ್ಬಿ ವಿಧಾನಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರ್ತಾ ಇರುವಂತದ್ದು ಎಲ್ಲರಿಗೂ ಗೊತ್ತಿದೆ. ಸುಮಾರು 1.5 ವರ್ಷದಿಂದಲೂ ಕೂಡ ಚುನಾವಣೆಯ ಕಾವು ಇಡೀ ತಾಲೂಕಿನಲ್ಲಿ ಹೆಚ್ಚಾಗ್ತಾ ಇರುವಂತದ್ದು. ಅದಕ್ಕೆ ಕಾರಣ ಜೆಡಿಎಸ್ ಪಕ್ಷದಲ್ಲಿ ಗೆದ್ದಂತಹ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನುವ ವಿಷಯ ಬಂದ ನಂತರದಲ್ಲಿ ಗುಬ್ಬಿ ತಾಲೂಕಿನ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿದೆ. ಇವತ್ತು ಮೊದಲ ಬಾರಿಗೆ ಗುಬ್ಬಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕಾಲಿಡುವ ಮೂಲಕ ಹೊಸ ಇನ್ನಿಂಗ್ಸ್ ಅನ್ನ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಶುರು ಮಾಡಿದ್ದಾರೆ. ಸೊ ಅವರ ಮನದಾಳದ ಮಾತುಗಳು ಏನಿದೆ ಅಂತೇಳಿ ನಾವು ತಿಳ್ಕೊಳ್ತೋಣ. ಸರ್, ಎಲ್ಲ ಒಂದ್ ಕಡೆ ಇವತ್ತು ಮೊದಲ ಬಾರಿಗೆ ತಾವು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಅಂದ್ರೆ ಗುಬ್ಬಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ರಿ, ಏನ್ ಅನ್ನಿಸ್ತಾ ಇದೆ? ಸರ್, ನನಗೆ ಅದ್ರ ಬಗ್ಗೆ ಹೇಳುವ ಹೊಸ ವಿಚಾರ ಅಂತ ಏನು ಅನ್ಸಲ್ಲ. ನಾನು ಹಿಂದೆ ಕಾಂಗ್ರೆಸ್ ನಲ್ಲಿ ಇದ್ದಂತವರು, ನಾನು ಕಾಂಗ್ರೆಸ್ ಡೆಪ್ಯೂಟಿ ಮೆಂಬರ್ ಆಗಿರುತ್ತೇನೆ. ಅದರಿಂದ ನಮ್ಮ ಫಾದರ್ಗಳಲ್ಲಿ 20 ವರ್ಷ ಕಾಂಗ್ರೆಸ್ ನಾ ಪ್ರತಿಷ್ಠೆ ಕೆಲಸ ಮಾಡಿದ್ದಂಥವ್ರು, ನಮ್ಮ ಫಾದರೇ ಕಟ್ಟಿದ್ದು ಬಿಲ್ಡಿಂಗ್. ಅದರಿಂದ ನನಗೆ ಹೊಸದಂತ ಏನು ಅನ್ಸಲ್ಲ. ಇಲ್ಲ, ಒಂದ್ ಕಡೆ ಇಬ್ರು ಅಂದ್ರೆ ಕೊನೆಗೆ ಗೌಡರು ಮತ್ತೆ ಪ್ರಸನ್ನ ಕುಮಾರ್ ಅವರು ನಿಮ್ ಜೊತೆ ಬರೋದಿಲ್ಲ ಅನ್ನುವ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದರಿಂದ ಏನಾದ್ರು ಸಮಸ್ಯೆ ಆಗತ್ತಾ, ಒಡಕು ಉಂಟಾಗತ್ತಾ ಕಾಂಗ್ರೆಸ್ ನಲ್ಲಿಂದ? ಸರ್, ನನಗೆ ಇವತ್ತು ಎಲ್ಲಾ ಕಾಂಗ್ರೆಸ್ ನ ಬ್ಲಾಕ್ ಪ್ರೆಸಿಡೆಂಟ್ ಗಳು ಮತ್ತೆ ಪದಾಧಿಕಾರಿಗಳು ಮತ್ತೆ ಅನೇಕ ಮುಖಂಡರುಗಳು ಎಲ್ಲರೂ ಬಂದು ಇವತ್ತು ನನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡಿದ್ದಾರೆ. ಅವರಿಬ್ಬರು ಲೀಡರ್ ಮಾತ್ರ ಬಂದಿಲ್ಲ, ಅವರಿಬ್ಬರು ಕೂಡ ನಾನು ಮಾತಾಡ್ತಕ್ಕಂಥದ್ದನ್ನ ಮಾಡಿದ್ದೀನಿ. ಅವರು ಕೂಡ ಅಸಪಾಯಿಂಟ್ ಆಗಿದ್ದಂಥವ್ರು, ನಿಜವಾಗಿ ಅವರಿಗೆ ಮನಸ್ಸಿಗೆ ನಮಗಿರುತ್ತೆ, ನಮ್ಮ ನಮಗೆ ಸಿಕ್ಕಿದಂಥ ಅವಕಾಶಗಳನ್ನು ಕಸ್ಕೊಂಡಿರ್ತಕ್ಕಂಥದ್ದು ಸಹಜವಾಗಿ ಯಾರಿಗೂ ಎಲ್ಲರಿಗೂ ಬರ್ತಕ್ಕಂಥದ್ದೇ. ಅದರಿಂದ ಅವ್ರ ಬಗ್ಗೆ ನಾನು ಅವ್ರ ಬಗ್ಗೆ ಅವರ ಜೊತೆ ಚರ್ಚೆ ಮಾಡ್ತೀನಿ. ಸೊ, ಯಾವತ್ತು ತಮಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡುತ್ತೆ ಕಾಂಗ್ರೆಸ್ ಪಕ್ಷ? ಸೊ, ಯಾವಾಗಿಂದ ತಾವು ತಮ್ಮ ಪ್ರಚಾರ ಕಾರ್ಯವನ್ನು ಶುರು ಮಾಡ್ತೀವಿ? ನಾನು ಅಧಿಕೃತವಾಗಿ ಮಂಗಳವಾರ 4ನೇ ತಾರೀಕು ನಾನು ಮನವನ್ನು ತಿಳಿಸ್ತಿದ್ದೇನೆ. ನಿಜವಾಗಿ ನಾನು ಪ್ರಚಾರವನ್ನು ಪ್ರಾರಂಭ ಮಾಡ್ತೀನಿ. ನನಗೆ ಬಿ ಫಾರ್ಮ್ ಯಾವಾಗ ಅನೌನ್ಸ್ ಮಾಡ್ತಾರೆ, ನನಗೆ ಅನೌನ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ಸೆಕೆಂಡ್ ಲಿಸ್ಟಲ್ಲಿ ಅನೌನ್ಸ್ ಮಾಡಿದ್ರೆ ಮಾಡ್ಬೋದು. ನಾನು ಪ್ರಚಾರ ಅಂತಲೇ ಶುರು ಮಾಡ್ತೀನಿ. ಮನೆ ಮನೆಗೆ ಭೇಟಿ ನಾನು ಅಧಿಕೃತವಾಗಿ 4ನೇ ತಾರೀಕು ಮಂಗಳವಾರ ಮನವನ್ನು ತಿಳಿಸ್ತಾ ಪೂಜೆ ಮಾಡಬೇಕು. ಪ್ರಾರಂಭ ಇಲ್ಲ, ಒಂದ್ ಕಡೆ 20 ವರ್ಷಗಳ ಕಾಲ ಜೆಡಿಎಸ್ ನಲ್ಲಿ ಇದ್ದಂತವ್ರು ಈಗ ಜೆಡಿಎಸ್ ಕಾರ್ಯಕರ್ತರು ತಮ್ಮ ಜನ ಸಿದ್ಧತೆ ಇಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗುತ್ತೆ ಇಲ್ಲ ಅಂತ? ಸರ್, ಇವತ್ತು ನೋಡಿದ್ರೆ ಎಲ್ಲಾ ಕಾರ್ಯಕರ್ತರು ಕೂಡ ಬಂದರೆ ನಾವು ಬೆಂಗಳೂರಿಗೆ ಹೋಗುವಂತ ಸಂದರ್ಭದಲ್ಲಿ ನಾವು ಸುಮ್ಮನೆ ವಾಟ್ಸಪ್ ಮಾಡ್ತಿದ್ವಿ. ಸುಮಾರು ಒಂದು ಸಾವಿರ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಕೂಡ ತಮ್ಮ ಸ್ವಂತ ಕಲಿಸಿದ ಹಿಂದೆ ಜಾಯಿನ್ ಆಗಿದ್ದಾರೆ. ಯಾರು ಕೂಡ ಅದರ ಭಾವನೆ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ 80 ವರ್ಷ ಮೇಲ್ಪಟ್ಟವರಿಗೆ ಮನೆಯಲ್ಲಿ ಕುಳಿತು ಅಂಚೆ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಚುನಾವಣಾಧಿಕಾರಿ ಎಇ ರಘು ತಿಳಿಸಿದರು. ತಾಲೂಕು ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಂತಹ 5,500 ವಯಸ್ಕ ಮತದಾರರನ್ನು ಗುರುತಿಸಲಾಗಿದೆ. ಮತಗಟ್ಟೆಗೆ ಬಂದು ಮತದಾನ ಮಾಡಲು ಸಾಧ್ಯವಾಗದವರು ಮತಗಟ್ಟೆ ಅಧಿಕಾರಿ, ಪೊಲೀಸ್ ಅಧಿಕಾರಿ, ಕ್ಯಾಮರಾಮನ್ ಅವರನ್ನೊಳಗೊಂಡ ತಂಡದ ಸಮ್ಮುಖದಲ್ಲಿ ಬ್ಯಾಲೆಟ್ ಮೂಲಕ ಗುಪ್ತವಾಗಿ ಮತದಾನ ಮಾಡಲು ಅವಕಾಶ ನೀಡಲಾಗಿದೆ. ಮತಗಟ್ಟೆಗೆ ಬಂದು ಮತದಾನ ಮಾಡುವುದಾಗಿ ಇಚ್ಛಿಸಿದರೆ ಅದಕ್ಕೂ ಅವಕಾಶ ಕಲ್ಪಿಸಲಾಗುತ್ತದೆ ಎಂದು ತಿಳಿಸಿದರು. ಸಾರ್ವಜನಿಕರು, ಚುನಾವಣಾ ಅಭ್ಯರ್ಥಿಗಳು ಸಭೆ ಸಮಾರಂಭಗಳನ್ನ ಮಾಡಿಕೊಳ್ಳಲು, ಚುನಾವಣಾ ಆಯೋಗದ ಅನುಮತಿ ಪಡೆದುಕೊಳ್ಳಲು ಸುವಿಧಾ ಸುಗಮ ಸಮಾಧಾನ ಎಂಬ ಪೋರ್ಟಲ್ಗಳನ್ನ ಪರಿಚಯಿಸಲಾಗಿದೆ ಎಂದು ತಿಳಿಸಿದರು. ನೀತಿ ಸಂಹಿತೆ ಅಡಿಯಲ್ಲಿ 24 ಜನ ಸೆಕ್ಟರ್ ಅಧಿಕಾರಿಗಳು ಅಕ್ರಮಗಳ ತಡೆಗೆ 6FST, 3SST, ತಲಾ ಒಬ್ಬರು VVT, VST, ಖರ್ಚು ವೆಚ್ಚಗಳ ಲೆಕ್ಕಾಧಿಕಾರಿ ಕೆಲಸ ಮಾಡುತ್ತಿದ್ದಾರೆ. ಈಗಾಗಲೇ ಅಲ್ಲಿ ಅಧಿಕಾರಿಗಳು ಕರ್ತವ್ಯದಲ್ಲಿ ನಿರತರಾಗಿದ್ದಾರೆ ಎಂದು ತಿಳಿಸಿದರು. 2023-2024 ನಮ್ಮ 128 ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನೀತಿ ಸಂಹಿತೆ ಜಾರಿ ಇದ್ದು,
ಈಗಾಗಲೇ ಚುನಾವಣೆಯ ಘೋಷಣೆಯಾಗಿದ್ದು ನಾಮಪತ್ರವನ್ನು ಸಲ್ಲಿಸಲು ದಿನಾಂಕ 13/4/2023 ಪ್ರಾರಂಭವಾಗುತ್ತೆ. ಹಾಗೆ ನಾಮಪತ್ರವನ್ನು ಸಲ್ಲಿಸಲು ಕೊನೆಯ ದಿನಾಂಕ 24/2023 ಆಗಿರುತ್ತೆ. ಸ್ಕ್ರೂಟ್ನಿ ದಿನಾಂಕ 21/4/2023 ಆಗಿರುತ್ತದೆ ಮತ್ತು ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವಿಕೆ 24/4/2023 ಆಗಿರುತ್ತದೆ. ಹಾಗೂ ಮತದಾನವನ್ನು ಮಾಡಲಿಕ್ಕೆ ದಿನಾಂಕ ನಿಗದಿಯಾಗಿದೆ 10/5/2023 ಮತದಾನವನ್ನು ಮಾಡ್ತಕ್ಕಂಥದ್ದು ಕೋಲ್ ಡೇ ಮಾಡಲಾಗಿದೆ. ಹಾಗೂ ಕೌಂಟಿಂಗ್ ಮತದಾನವನ್ನು ಎಣಿಕೆ ಮಾಡಲಿಕ್ಕೆ 13/5/2023 ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಹಾಗೂ ನಮ್ಮ ಒಂದು ವಿಧಾನಸಭಾ ಚುನಾವಣೆ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀತಿ ಸಂಹಿತೆ ಜಾರಿಯಾಗಿದ್ದು ಈ ಒಂದು ನೀತಿ ಸಂಹಿತೆಯ ಅಡಿಯಲ್ಲಿ ಸೆಕ್ಟರ್ ಆಫೀಸರ್ಸು, FST ತಂಡಗಳು, SST ತಂಡಗಳನ್ನು, ABPA ತಂಡಗಳು, VST ತಂಡಗಳು ಈಗಾಗಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 3 ಕಡೆ ಜಿಲ್ಲಾ ಗಡಿಗಳನ್ನು ಗುರುತಿಸಲಾಗಿದೆ. ಒಂದು ಕೆಂಕೆರೆ, ಎಳನಾಡು ಹಾಗೂ ದೊಡ್ಡ ಎಣ್ಣಿಗೆರೆ ಅಂತಕ್ಕಂಥದ್ದಲ್ಲಿ ಈಗಾಗಲೇ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ಒಂದು ಚುನಾವಣಾ ಕಚೇರಿಯಲ್ಲಿ ದೂರು ನಿರ್ವಹಣೆ ಕೇಂದ್ರವನ್ನು ತೆರೆಯಲಾಗಿದೆ. ಅದೊಂದು ಸಂಖ್ಯೆ 0833-26-7247 ಕರೆ ಮಾಡಿ ಏನೇ ದೂರುಗಳಿಂದ ಇದ್ರೂ ಕೂಡ ಸಲ್ಲಿಸಬಹುದು. ಹಾಗೂ ನಮ್ಮ ಒಂದು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಮತಗಟ್ಟೆಗಳು 262 ಇರುತ್ತೆ. ಹಾಗೂ ಪ್ರಸ್ತುತ ಇವತ್ತಿನವರೆಗೆ ಒಟ್ಟು ಮತದಾರರು 215,210 ಮತದಾರರಿದ್ದಾರೆ. ಹಾಗಾಗಿ ಎಲ್ಲ ತಂಡಗಳು ಕೂಡ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ಸುವ್ಯವಸ್ಥಿತವಾದ ಮುಕ್ತವಾದ ಕ್ಷೇತ್ರ ವ್ಯಾಪ್ತಿಯಲ್ಲಿ 262 ಮತಗಟ್ಟೆಗಳಿವೆ. ಅದರಲ್ಲಿ 2 ಸೂಕ್ಷ್ಮ, ಮಾಕುವಳ್ಳಿ, ಗೌರಿ ಸಾಗರದಲ್ಲಿ ದುರ್ಬಲ ವರ್ಗದವರ ಮತಗಟ್ಟೆಗಳನ್ನು ಗುರುತಿಸಲಾಗಿದೆ. ತಹಶೀಲ್ದಾರ್ ಅರ್ಚನಾ ಭಟ್ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದು ತಿಳಿಸಿದರು. ಚಂದ್ರಶೇಖರ್ ಅಮೋಕ್, ಟಿವಿ ಚಿಕ್ಕನಾಯಕನಹಳ್ಳಿ. ವಿಧಾನಸಭಾ ಚುನಾವಣೆಯ ನೀತಿ ಸಂಹಿತೆ ಇನ್ನೇನು ಜಾರಿಯಾಗುತ್ತೆ ಅಂತ ರಾಜ್ಯದ ಮುಖ್ಯಮಂತ್ರಿ ತರಾತುರಿಯಲ್ಲಿ ಕಾಮಗಾರಿ ಹಂತದ ಮೆಡಿಕಲ್ ಕಾಲೇಜು ಉದ್ಘಾಟನೆ ಮಾಡಿದ್ದು, ಜೊತೆಗೆ ನಿವೇಶನ ನೀಡುವ ಆಶ್ವಾಸನೆ ಪೂರ್ಣಗೊಳಿಸಲು ಪ್ರಾಯೋಗಿಕವಾಗಿ ಒಂದೆರಡು ಹಕ್ಕುಪತ್ರಗಳನ್ನು ವೇದಿಕೆಯೊಂದರಲ್ಲಿ ನೀಡಿದ್ದರು. ಇದು ಜನಕ್ಕೆ ಯಾಮಾರಿಸೋ ತಂತ್ರ ಅಂತ JDS ಮುಖಂಡರು ಕಿಡಿಕಾರಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ JDS ಪಕ್ಷದಿಂದ ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಈ ವೇಳೆ ಜಿಲ್ಲಾ JDS ಅಧ್ಯಕ್ಷ KM ಮುನೇಗೌಡ ಮಾತನಾಡಿ, ಚುನಾವಣೆ ಹೊಸ್ತಿಲಲ್ಲಿ ಹಕ್ಕುಪತ್ರ ನೀಡುವ ಆಶ್ವಾಸನೆ ಈಡೇರಿಸುವ ಭರದಲ್ಲಿ ಬಗರ್ಹುಕಂ ಸಾಗುವಳಿ ಜಮೀನನ್ನು ನಿವೇಶನಕ್ಕೆ ಗುರುತಿಸಿದ್ದಾರೆ. ಇದು ಅಧಿಕಾರಿಗಳಿಗೆ ಗೊತ್ತಿಲ್ಲವೇ? ನಿವೇಶನದ ಹೆಸರಿನಲ್ಲಿ ನಗರದ ಜನರಿಗೆ ಟೋಪಿ ಹಾಕಿದ್ದು ಆಯಿತು, ಈಗ ಹಳ್ಳಿ ಜನರನ್ನ ಯಾಮಾರಿಸುತ್ತಿದ್ದಾರೆ. ಬಗರ್ಹುಕಂ ಸಾಗುವಳಿ ಭೂಮಿಯ ಅರ್ಜಿಗಳನ್ನು ವಿಲೆ ಮಾಡದೆ ನಿವೇಶನಗಳಿಗೆ ನೀಡಬಾರದು, ಕರ್ನಾಟಕ ಉಚ್ಚ ನ್ಯಾಯಾಲಯ ನಿರ್ದೇಶನ ನೀಡಿದ್ರು. ಇಲ್ಲಿ ಅಧಿಕಾರಿಗಳು ಕಾನೂನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಇದು ಸರಿಯಲ್ಲ ಅಂತ ದೂರಿದ್ರು. ಇನ್ನು ಮುಖ್ಯಮಂತ್ರಿಗಳು ಅಪೂರ್ಣಗೊಂಡಿರುವ ಮೆಡಿಕಲ್ ಕಾಲೇಜು ಕಟ್ಟಡವನ್ನು ಉದ್ಘಾಟಿಸಲು ಬಂದಿರುವುದು ಜಿಲ್ಲೆಯ ಜನತೆಗೆ ಮಾಡಿದ ಮಹಾಮೋಸವಾಗಿದೆ. ಇಲ್ಲಿ ಕಟ್ಟಡದ ಕೆಲಸ ಮಾಡುವ ಕಾರ್ಮಿಕರು ಇದ್ದಾರೆಯೇ ವಿನಃ ಇದುವರೆಗೂ ಯಾವೊಬ್ಬ ರೋಗಿಗಳಿಗೂ ಚಿಕಿತ್ಸೆ ನೀಡಲು ಸಿಬ್ಬಂದಿಯೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚುನಾವಣೆ ಹೊಸ್ತಿಲಲ್ಲಿ ಹೀಗೆ ಅಭಿವೃದ್ಧಿ ಹೆಸರಿನಲ್ಲಿ ಮತದಾರರಿಗೆ ವಂಚಿಸುವುದು ತಪ್ಪು, ಸಚಿವ ಸುಧಾಕರ್ ಕ್ಷೇತ್ರದಲ್ಲಿ ಇದನ್ನೇ ಮಾಡುತ್ತಾ ಬಂದಿದ್ದಾರೆ ಅಂತ ದೂರಿದ್ರು. ಅಷ್ಟೇ ಅಲ್ಲದೆ ಅಧಿಕಾರಿಗಳು ಕಾನೂನುಬದ್ಧವಾಗಿ ಕೆಲಸ ಮಾಡದಿದ್ರೆ ಚುನಾವಣೆ ಆಯೋಗಕ್ಕೆ ದೂರು ಸಲ್ಲಿಸುತ್ತೇವೆ, ಯಾವುದೇ ಭಯ ಪಡದಂತೆ ಚುನಾವಣೆ ನಡೆಸಿ, ನಿಮ್ಮ ಜೊತೆ ನಾವು ಇದ್ದೇವೆ ಎಂದರು. ಅಲ್ಲಿ ಕೆಲಸ ಮಾಡೋರು ಬಿಟ್ಟರೆ ಯಾವುದೇ ಸಿಬ್ಬಂದಿ ಇಲ್ಲ, ಯಾವುದೇ ರೋಗಿ ಇರಲಿಲ್ಲ. ಯಾವುದೇ ಹೇಳಿ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ ಹೇಳಿದಾರ, CM ಅವರು ಬಂದು ಉದ್ಘಾಟನೆ ಮಾಡಿದಾರೆ ಅಂತ ಯಾರಿದ್ದಾರೆ ಅಲ್ಲಿ? ಉದ್ಘಾಟನೆ ಮಾಡಿದ್ಮೇಲೆ ಯಾರಿಗೆ ಬೇಕು ಹೇಳಿ? ತಾವು ಯೋಚನೆ ಮಾಡಿ, ತಾವಾಗ ಹೋಗಿ ಆ ಪೇಷಂಟ್ ಇರೋ ವಾಪಸ್ ಬರ್ತಾರೆ. ಪಾಪ ಏನೋ ಅಲ್ಲಿಂದ ಮಾಗೇಪಲ್ಲಿಂದ ಬಂದು ಸರ್ ಹಾಸ್ಪಿಟಲಿಂದ ಹೋಗಿ ವಾಪಸ್ ಬಂದಿದೆ ಅಂತ. ಅಲ್ಲಿ ಯಾವುದೇ ರೋಗಿ ಇರಲಿಲ್ಲ, ಯಾವುದೇ ಸಿಬ್ಬಂದಿ ಇಲ್ಲ, ಯಾವುದೇ ಡಾಕ್ಟರ್ ಇಲ್ಲ, ನರ್ಸ್ ಇಲ್ಲ, ಲ್ಯಾಬ್ ಇಲ್ಲ, ಏನಿಲ್ಲ. ಬರೀ ಕಟ್ಟಡ ಕಾರ್ಮಿಕರು ಮಾತ್ರ ಇದ್ದಾರೆ. ಅಂದ್ರೆ ನೀವು ಕಟ್ಟಡ ಕಾಯ್ದೆ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ, ಪೂರ್ಣವಾಗದೆ ಇರತಕ್ಕಂಥ ಕಟ್ಟಡ ನೀವು ಒಂದು ಉದ್ಘಾಟನೆ ಮಾಡೋದಿದೆ, ನಾಚಿಕೆ ಆಗಲ್ವ ನಿಮಗೆ? ಅಲ್ಲ, ನಾಚಿಕೆ ಆಗಲ್ವ ನಿಮಗೆ? ಯಾರಿಗೆ ಏನು ಕೇಳಿಕೋಸ್ಕರ ಆಸ್ಪತ್ರೆ ಓಪನ್ ಮಾಡೋದು? ಓಟ್ ಓಪನ್ ಮಾಡೋದಕ್ಕೆ, ತಿಂಡಿ ಕೊಡೋದಕ್ಕೆ, ಹಾಸ್ಪಿಟಲ್ ಓಪನ್ ಮಾಡೋದು ಏನಕ್ಕೆ? ರೋಗಿ ಚಿಕಿತ್ಸೆ ಕೊಡೋದಕ್ಕೆ ಯಾರಿದಾರ ರೋಗಿಗಳು? ನಾವು ದಯವಿಟ್ಟು ಮಾತಾಡ್ತಾರೆ, ಆ ರೋಗಿ ಭೇಟಿ ಕೊಟ್ಟು ಬನ್ನಿ. ಮತ್ತೆ ಅದರಲ್ಲಿ ಸೈಟ್ಸ್ ಅಂತ ಹೇಳ್ತಿದ್ರಿ, ಸೈಟ್ಸ್ ಇರ್ತಕ್ಕಂಥ ವಿಚಾರದಲ್ಲಿ ಒಂದೊಂದೇ ಸರ್ವೆ ನಂಬರ್ ನಿಮ್ಗೆ ಹೇಳ್ತೀವಿ. ಎಲ್ಲೆಡೆಯಲ್ಲಿ 21 ಸರ್ವೆ ನಂಬರ್ ಇದೆ, 19 ಎಕರೆ 35 ಗುಂಟೆ ಇದೆ, 19 ಎಕರೆ 35 ಗುಂಟೆ 3 ಎಕರೆ 2 ಎಕರೆ 1.5 ಎಕರೆ ರೈತರು ಇದ್ದಾರೆ, ಉಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಹಾಕಿದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ? ಯಾಕೆ DC ಅವ್ರ ನಾಚಿಕೆ ಆಗಲ್ವಾ, AC ನಾಚಿಕೆ ಆಗಲ್ವಾ, ತಹಸೀಲ್ದಾರ್ ನಾಚಿಕೆ ಆಗಲ್ವಾ, ಯಾಕೆ ಹೈಕೋರ್ಟ್ ಇದು ನೋಟಿಸ್ ಬಂದಿಲ್ವಾ ನಿಮಗೆ? ಅದೇ ರೀತಿ ರೆಡ್ ಕಲರಲ್ಲೇ ಸರ್ವೆ ನಂಬರ್, ಕೇಂದ್ರ ಇದು ಕೆಂಪನಲ್ಲೇ ಅಂತ ಸರ್ವೆ ನಂಬರ್ ಉಂಟು, ಅದು ಉಚ್ಚ ಹೈಕೋರ್ಟ್ ಅಲ್ಲಿ. ಅದು ಈಗಾಗಿರ್ತಕ್ಕಂಥ 6 ವಾರಗಳ ತಡೆಯಾಗ್ತಾ ಕೊಟ್ಟಿದ್ದಾರೆ. ನೀವೇನು DC ನೋಟಿಫಿಕೇಶನ್ ಹಾಕಿದ್ರೆ 129 ಎಕರೆ ನಾವು ಜಮೀನ ಮಂಜೂರು ಮಾಡ್ತಿದ್ದೀವಿ ಅಂತ ಹಾಕಿದ್ದಾರೆ. ಆ ನೋಟಿಫಿಕೇಶನ್ ಈಗಾಗಲೇ ಉಚ್ಚ ನ್ಯಾಯಾಲಯದಲ್ಲಿ ಈಗಾಗಲೇ ತಡೆಯಾಗಿದೆ. 6 ವಾರಗಳು
ಚಿಕ್ಕಬಳ್ಳಾಪುರದಲ್ಲಿ ಹೋದಾಗ್ತಾರೆ. ಅದರಿಂದ ಮತ್ತೊಂದು ದಿನ ಕೂಡ ಅಧಿಕಾರ ಅವರ ಹಿಂದಾನ ಬಿಟ್ಟುಕೊಂಡು ಮತದಾರ ಮೇಲೆ ಯೋಚನೆ ಮಾಡಿ ಪರಿಣಾಮ ಬೀರ್ತಕ್ಕಂಥ ಅವಕಾಶ ಇರ್ಬೋದು ಅನ್ನೋ ದೃಷ್ಟಿಯಿಂದ ಈ ಅವನ್ನೆಲ್ಲ ನಾವು ಯೋಚನೆ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಕೂಡ ಚರ್ಚೆ ಮಾಡಿ ಅವನ್ನ ಕೇಳಿದ್ವಿ. ಇನ್ನು ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಮುಕ್ತ ಮುನಿಯಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಸಿ ರಾಜಕಾಂತ್, ತಾಲೂಕು ಅಧ್ಯಕ್ಷ ಮುನಿರಾಜು, ವೀಣಾರಾಮು, ಅಣ್ಣಮ್ಮ ಇತರರು ಹಾಜರಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿ 2011 ಜನಗಣತಿ ಪ್ರಕಾರ ಒಟ್ಟು ಮತದಾರರ ಸಂಖ್ಯೆ 162,518 ಇದೆ ಅಂತ ಚುನಾವಣಾಧಿಕಾರಿ ಜಂಬಗಿ ರೇಣುಕಾ ಪ್ರಸಾದ್ ದಿಲೀಪ್ ಮಾಹಿತಿ ನೀಡಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ವಿಧಾನಸಭಾ ಕ್ಷೇತ್ರದಲ್ಲಿ 212 ಬೂತ್ಗಳು ಇದ್ದು ಚುನಾವಣೆ ನಡೆಸಲು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಲು ಎಲ್ಲಾ ಸಿದ್ಧತೆಗಳು ನಡೆದಿದೆ. ಫ್ಲೈಯಿಂಗ್ ತನಿಖಾ ತಂಡ 3 ಮಾಡಿದ್ದು ದಿನದ 24 ಗಂಟೆಗಳ ಕಾಲ ಗಸ್ತು ತಿರುಗುತ್ತಾರೆ. ಗುಬ್ಬಿ ಪಟ್ಟಣ ಮತ್ತು ಕಸಬಾ, ಚೇಳೂರು, ಹಾಗಲವಾಡಿ, ನಿಟ್ಟೂರು ಮತ್ತು ಕಡಬ ಕ್ಷೇತ್ರಗಳಿಗೆ ಒಂದರಂತೆ ತನಿಖಾ ದಳವು ಕೆಲಸ ಮಾಡ್ತಾ ಇದೆ. ಕಳೆದ ಬಾರಿ 84.54% ಮತದಾನ ಆಗಿತ್ತು. ಇದರಲ್ಲಿ ಮಹಿಳೆಯರು 87.90% ಹಾಗೂ ಪುರುಷರು 86.17% ಮತ್ತು ಇತರರು 4.76% ಮತದಾನಕ್ಕೆ ಹಾಜರಾಗಿದ್ದರು. ಇದಲ್ಲದೆ ವಲ್ನರೇಬಲ್ ಪೋಲಿಂಗ್ ಸ್ಟೇಷನ್ಸ್ ಅಂತಂದರೆ ವಲ್ನರೇಬಲ್ ಪೋಲಿಂಗ್ ಸ್ಟೇಷನ್ಸ್ ಅಂತೇಳಿ ನಾವು ಗುರುತಕ್ಕೊಂಡಿರ್ತೀವಿ. ಅಂದರೆ ಆ ಒಂದು ಮತಗಟ್ಟೆಯಲ್ಲಿ ಮತದಾರರಿಗೆ ಒಂದು ಯಾವುದೋ ಒಂದು ಆಮಿಷ ಅಥವಾ ಭಯದ ಮೂಲಕ ಅವರನ್ನು ಮತದಾನಕ್ಕೆ ಅಡ್ಡಿಪಡಿಸುವಂಥ ಕೆಲವು ಮತ ಕೇಂದ್ರಗಳು ಒಂದು 2 ಇದ್ದಾವೆ. ಸಾತ್ಯನಹಳ್ಳಿ PS 1 ಹಾಗೂ ಬಂಗ್ಲೋಪಾಳ್ಯ PS 154 ಇವೆರಡು ವಲ್ನರೇಬಲ್ ಪೋಲಿಂಗ್ ಸ್ಟೇಷನ್ಸ್ ಅಂತೇಳಿ ನಾವು ಗುರುತಿಸಿದ್ದೇವೆ. ಅದೇ ರೀತಿ ನಮ್ಮ ಒಟ್ಟು ನಮ್ಮ ಮತಕ್ಷೇತ್ರದಲ್ಲಿ ಒಟ್ಟು 212 ಪೋಲಿಂಗ್ ಬೂತ್ಗಳು, 212 ಪೋಲಿಂಗ್ ಸ್ಟೇಷನ್ಸ್ ಅಂತ ನಾವೇನು ಕರಿತೇವೆ ಅವು ಇದ್ದಾವೆ. ಅವುಗಳೆಲ್ಲವುಗಳಲ್ಲಿಯೂ ಕೂಡ 31 ಮಾರ್ಚ್ವರೆಗೆ ನಾವು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಅಂದರೆ ನಿಶ್ಚಿತವಾಗಿ ಅಲ್ಲಿ ದೊರಕಿರಬೇಕು, ಅಲ್ಲಿ ಇರಲೇಬೇಕಾದಂತಹ ಕೆಲವು ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಕ್ರಮವನ್ನು ಈಗಾಗಲೇ RDPR ಮತ್ತು ಕಂದಾಯ ಇಲಾಖೆಯ ಮೂಲಕ ನಾವು ಕೈಗೊಳ್ತಾ ಇದ್ದೇವೆ. ಇನ್ನು ತಾಲೂಕಿನ 3 ಭಾಗದಲ್ಲಿ ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಿದ್ದು ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ಕಲ್ಲೂರು ಕ್ರಾಸ್, ಅಂಕಸಂದ್ರ, ಕುಂದರನಹಳ್ಳಿಗಳಲ್ಲಿ ಪೊಲೀಸರು ಹಾಗೂ ಚುನಾವಣಾಧಿಕಾರಿಗಳನ್ನು ನೇಮಿಸಲಾಗಿದೆ. ಪ್ರತಿ ವಾಹನಗಳನ್ನ ತಪಾಸಣೆಯನ್ನ ಈಗಾಗಲೇ ಪೊಲೀಸರು ಶುರು ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿದ್ದ ರಾಜಕೀಯ ವ್ಯಕ್ತಿಗಳ ಪೋಸ್ಟರ್, ಬ್ಯಾನರ್ ಕಟ್ಗಳನ್ನ ಸಹ ಈಗಾಗಲೇ ತೆರವು ಮಾಡಲಾಗಿದೆ ಎಂದರು. ಪ್ರಸನ್ನ ದೊಡ್ಡಗುಣಿ, ಅಮೋಕ್ ಟಿವಿ, ತುಮಕೂರು. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.